ನಿನ್ನೆಯಿಂದ ಇವತ್ತಿನವರೆಗೆ ಸುಮಾರು 104 ಕೋವಿಡ್ ಪಾಸಿಟಿವ್ ಪ್ರಕರಣಗಳು ಜಿಲ್ಲೆಯಲ್ಲಿ ದಾಖಲಾಗಿದೆ. ಒಟ್ಟು ಪ್ರಕರಣಗಳು 1842. ಇವತ್ತಿನ ದಿವಸ 33 ಜನ ಡಿಸ್ಚಾರ್ಜ್ ಆಗಿದ್ದಾರೆ. ಒಟ್ಟು ಡಿಸ್ಚಾರ್ಜ್ ಆದವರ ಸಂಖ್ಯೆ 880. ಆಕ್ಟಿವ್ ಕೇಸಸ್ ಇರೋಂಥದ್ದು 912. 25 ಜನ ಐ ಸಿ ಯುನಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಜೊತೆಗೆ 5 ಜನ ಇವತ್ತು ಚಿಕಿತ್ಸೆ ಫಲಕಾರಿಯಾಗಿದೆ, ಮೃತಪಟ್ಟಿದ್ದಾರೆ. ಒಬ್ಬರು 72 ವರ್ಷದ ಪುರುಷರು, ಹಾಸನ ತಾಲೂಕಿಗೆ ಸೇರಿದವರು. ಅವರು ಹೃದಯದ ಸಂಬಂಧ ಕಾಯಿಲೆ ಮತ್ತು ಆಸ್ಮದಿಂದ ಬಳಲ್ತಾ ಇದ್ದರು. 19 ತಾರೀಕು ಇಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದರು. ಅವರು ಇವತ್ತು ಚಿಕಿತ್ಸೆ ಫಲಕಾರಿಯಾಗಿದೆ, ಮೃತಪಟ್ಟಿದ್ದಾರೆ. ಇನ್ನೊಬ್ಬರು 71 ವರ್ಷದ ಮಹಿಳೆ, ಅವರು ಕೂಡ ಇನ್ಫ್ಲುಯೆನ್ಸಲ್ ಲೈಕ್ ಇಲ್ನೆಸ್ ಇಂದ ಬಳಲ್ತಾ ಇದ್ದರು. ಅವರಿಗೆ ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆ ಮತ್ತು ಹಾರ್ಟ್ ಪ್ರಾಬ್ಲಮ್ಮು ಕೂಡ ಇತ್ತು. ಅವರು ಕೂಡ ಇವತ್ತು ಹಾಸನಕ್ಕೆ ಸೇರಿದವರು. ಅವರು ಕೂಡ ಇವತ್ತು ಮೃತಪಟ್ಟಿದ್ದಾರೆ. ಇನ್ನೊಬ್ಬರು 84 ವರ್ಷದ ಪುರುಷರು, ಅವರು ಕೂಡ ಜ್ವರ ಮತ್ತು ಕೆಮ್ಮುಯಿಂದ ಬಳಲ್ತಾ ಇದ್ದರು. ಅವರು ಇವತ್ತು ಚಿಕಿತ್ಸೆ ಫಲಕಾರಿಯಾಗಿದೆ. ಅವರು ಕೂಡ ಹಾಸನಕ್ಕೆ ಸೇರಿದವರು. ಅವರು ಕೂಡ ಇವತ್ತು ಮೃತಪಟ್ಟಿದ್ದಾರೆ. ಇನ್ನೊಬ್ಬರು 47 ವರ್ಷದ ಪುರುಷರು, ಅವರು ಅರಸೀಕೆರೆ ತಾಲೂಕಿಗೆ ಸೇರಿದವರು. ಅವರು ಕೂಡ ಇವತ್ತು ಮೃತಪಟ್ಟಿದ್ದಾರೆ. ಇನ್ನೊಬ್ಬರು 38 ವರ್ಷದ ಮಹಿಳೆ, ಅವರು ಹಾಸನ ತಾಲೂಕಿಗೆ ಸೇರಿದವರು. ಇವತ್ತು ಚಿಕಿತ್ಸೆ ಫಲಕಾರಿಯಾಗಿದೆ. ಅವರು ಕೂಡ ಮೃತಪಟ್ಟಿದ್ದಾರೆ. ಒಟ್ಟು ಮೃತಪಟ್ಟವರ ಸಂಖ್ಯೆ 50 ಆಗಿದೆ. ತಾಲೂಕುವಾರು ಆಲೂರಲ್ಲಿ 5 ಪ್ರಕರಣ, ಅರಕಲಗೋಡಲ್ಲಿ 11, ಅರಸೀಕೆರೆಯಲ್ಲಿ 16 ಪ್ರಕರಣ, ಬೇಲೂರಲ್ಲಿ 1, ಚನ್ನರಾಯಪಟ್ಟಣದಲ್ಲಿ 8 ಪ್ರಕರಣ, ಹಾಸನದಲ್ಲಿ 50, ಹೊಳೆನರಸೀಪುರದಲ್ಲಿ 10, ಸಕಲೇಶಪುರದಲ್ಲಿ 2 ಪ್ರಕರಣ, ಒಟ್ಟು 104 ಪ್ರಕರಣ ಜಿಲ್ಲೆಯಲ್ಲಿ ದಾಖಲಾಗಿರುವಂಥ. ಈಗಾಗಲೇ ಸರ್ಕಾರದ ನಿಯಮಾನುಸಾರ ನಾವು ಏನು ಎಸಿಂಪ್ಟಮ್ಯಾಟಿಕ್ಸ್ ರೋಗ ಲಕ್ಷಣಗಳು ಇಲ್ಲದೆ ಇದ್ದವ್ರನ್ನ ಅವ್ರಿಗೆ ಒಂದು ಟ್ರಯೇಜ್ ಅಂತ ಮಾಡಿ, ಇನಿಷಿಯಲ್ ಎಕ್ಸಾಮಿನೇಷನ್ ಮಾಡಿ, ಮನೆಯಲ್ಲಿ ಯಾರಿಗೆ ಚಿಕಿತ್ಸೆ ಪಡಿಬೋದು ಅಂಥವ್ರನ್ನ ಮನೆಯಲ್ಲಿ ಕೂಡ ಇರುವಂಥ ಹೋಮ್ ಐಸೋಲೇಷನ್ ಕೂಡ ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ಅನಗತ್ಯವಾಗಿ ಭಯಪಡೋವಂಥದ್ದು ಬೇಡ. ಆ ವ್ಯಕ್ತಿಯನ್ನು ಕಳಂಕಿತರಂತೆ ಕಾಣುವಂಥದ್ದು ಆಗಬಾರ್ದು. ಅವರಿಗೆ ಏನು ನಾವು ಏನು ಸರ್ಕಾರದ ನಿಯಮ ಇದೆ, 6 ಅಡಿ ಅಂತರವನ್ನು ಕಾಪಾಡ್ಕೋಬೇಕು. ಅವರೂ ಕೂಡ ಅವರ ಆತ್ಮಸ್ಥೈರ್ಯವನ್ನು ಇಂಪ್ರೂವ್ ಮಾಡುವಂಥದಕ್ಕೆ ನಾವೆಲ್ಲರೂ ಕೂಡ ಸಹಕರಿಸಬೇಕು. ಅದು ಅವರಿಗೆ ಈ ಒಂದು ಕಾಯಿಲೆಯಿಂದ ಗುಣ ಆಗೋದಕ್ಕೆ ಅನುಕೂಲ ಆಗ್ತದೆ. ಅದ್ರ ಜೊತೆಗೆ ನಾವು ಸಾರ್ವಜನಿಕರಲ್ಲಿ ಮನವಿ ಮಾಡೋದೇನೆಂದರೆ, ಇನ್ಫ್ಲುಯೆನ್ಸಲ್ ಲೈಕ್ ಇಲ್ನೆಸ್, ಏನು ಜ್ವರ, ಕೆಮ್ಮು, ನೆಗಡಿ ಅಥವಾ ಗಂಟಲು ನೋವು, ಉಸಿರಾಟದ ತೊಂದರೆ, ಈ ಥರದ್ದು ಯಾವುದಾದ್ರು ಸಿಂಪ್ಟಮ್ಸಿಂದ ಯಾರಾದರೂ ಬಳಲ್ತಾ ಇದ್ದರೆ ತಕ್ಷಣ ಅವರನ್ನು ತಪಾಸಣೆಗೆ ಒಳಪಡಿಸ್ಬೇಕು. ಜೊತೆಗೆ ಅವರ ಗಂಟಲ ದ್ರವವನ್ನು ಪರೀಕ್ಷೆಗೆ ಒಳಪಡಿಸ್ಬೇಕು. ಯಾರಾದರೂ ಈ ಥರದವ್ರು ಬಳಲ್ತಾ ಇದ್ದ ಅಕ್ಕಪಕ್ಕದಲ್ಲಿ ಅಥವಾ ನಿಮಗೆ ಗೊತ್ತಿರೋವಂಥವ್ರು ಯಾರು ಸಂಬಂಧಿಕರಲ್ಲಿ ಇರ್ಬೋದು, ಗೊತ್ತಿರೋವಂಥವ್ರು ಯಾರು ಬಳಲ್ತಾ ಇದ್ದರೆ ತಕ್ಷಣ ಅವ್ರಿಗೆ ಅಡ್ವೈಸ್ ಮಾಡಿ ಅವ್ರನ್ನ ಆಸ್ಪತ್ರೆಗೆ ಕಳಿಸಿದ್ರೆ ಈ ಒಂದು ಕೋವಿಡ್ ನಿಯಂತ್ರಣದಲ್ಲಿ ಇದು ಸಹಕಾರಿಯಾಗ್ತದೆ ಅಂತ ಜಿಲ್ಲಾಡಳಿತ ಪರವಾಗಿ ಮನವಿಯನ್ನು ಮಾಡ್ತೇನೆ.